ಇವತ್ತು ನಾನು ನಿಮಗೆ ಅಕ್ಕಿ ಹಿಟ್ಟಿನಿಂದ ತೆಳುವಾದ ರೊಟ್ಟಿ ಯಾವ ರೀತಿ ಮಾಡ್ತಂತ ತೋರಿಸ್ಕೊಡ್ತಿರ್ತೀನಿ. ರೊಟ್ಟಿ ಬಂದುಬಿಟ್ಟು ಅನ್ನ ಹಾಕಿ ಕೂಡ ಮಾಡ್ತಾರೆ ಅಕ್ಕಿ ರೊಟ್ಟಿ, ಇದು ತೆಳುವಾದ ಅಕ್ಕಿ ರೊಟ್ಟಿ. ಬನ್ನಿ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ನಾನು ಇಲ್ಲಿ 1 ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ನಾನು ಬಿಸಿ ನೀರು, ಕುದಿಸಿರೋಂಥ ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಎಷ್ಟು ನೀರು ಬೇಕಂತ ಅಂದಾಜಲ್ಲಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಒಂದು ಸ್ಪೂನಲ್ಲೇ ಮಿಕ್ಸ್ ಮಾಡಿ, ಕೈಯಲ್ಲಿ ಮಿಕ್ಸ್ ಮಾಡಿಬಿಡಿ. ನೀರು ತುಂಬಾ ಬಿಸಿಯಾಗಿರುತ್ತಲ್ವ, ಹಾಗಾಗಿ ಇದು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ತಣ್ಣಗಾಗ್ಲಿಕ್ಕೆ ಬಿಡೋಣ. ಈಗ ನೋಡಿ ಇದು ತಣ್ಣಗಾಗಿದೆ. ಸ್ವಲ್ಪ ನೀರು ಸೈಡಲ್ಲಿ ಇಟ್ಕೊಂಡು ಕೈನ ನೀರನ್ನ ಹತ್ಕೊಂಡ್ಬಿಟ್ಟು ಈ ರೀತಿ ನಾದ್ಕೊಳ್ಬೇಕು. ಕೈನ ಆಗಾಗ ನೀರು ತಣ್ಣೀರಿಗೆ ಹದ್ಬಿಟ್ಟು ಈ ರೀತಿ ನಾದ್ಕೊಳ್ಬೇಕು ಸಾಫ್ಟಾಗಿ. ನೋಡಿ ಇವಾಗಿದ್ದು ಚೆನ್ನಾಗಿ ನಾದ್ಕೊಂಡಿದ್ದೀನಿ. ಇವಾಗ ನೀವು ರೊಟ್ಟಿ ಎಷ್ಟು ದೊಡ್ಡದು ಮಾಡ್ತೀರ ನೋಡಿ, ಅಷ್ಟು ಮೀಡಿಯಂ ಸೈಜ್ದು ಒಂದೊಂದು ಉಂಡೆ ಮಾಡ್ಕೊಳ್ಳಿ. ಸಣ್ಣದು ದೊಡ್ಡದು ಅದು ನಿಮಗೆ ಬಿಟ್ಟಿದ್ದು, ನೀವು ಎಷ್ಟು ದೊಡ್ಡದು ಮಾಡ್ತೀರ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಈ ಥರ ಸಣ್ಣ ಸಣ್ಣ ಉಂಡೆ ನಾನಿಲ್ಲಿ 15 ಮಾಡ್ಕೊಂಡಿದ್ದೀನಿ. 15 ಆಗಿದೆ. ಅದೊಂದು ಉಂಡೆ 15 ಆಗುತ್ತೆ ಇಷ್ಟೇ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಒಬ್ಬೊಬ್ಬರು ದೊಡ್ಡದು ಸಣ್ಣದು ಮಾಡ್ತಾರೆ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇವಾಗ ಇಲ್ಲಿ ರೊಟ್ಟಿ ಒತ್ತೋ ಅಂತ ಮಣೆನ ಇಟ್ಕೊಂಡಿದ್ದೀನಿ. ಈಗ ಸ್ವಲ್ಪ ಎಣ್ಣೆನ ಕೈಗೆ ಸವ್ರ್ಕೊಂಡ್ಬಿಟ್ಟು ಈ ಉಂಡೆನ ಸ್ವಲ್ಪ ಹಿಂಗೆ ಮಾಡ್ಕೊಳ್ತಾ ಇರೋದ್ರಿಂದ ರೊಟ್ಟಿ ಇನ್ನೂ ತೆಳುವಾಗಿ ಬರುತ್ತೆ. ಹಾಗಾಗಿ ನಾನು ಸ್ವಲ್ಪ ಕೈಗೆ ಎಣ್ಣೆ ಹತ್ಕೊಂಡಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಈ ರೀತಿ ತೆಳುವಾಗಿ ಒತ್ಕೊಂಡ್ರಾಯಿತು. ನೋಡ್ತಾ ಇದ್ದೀರಲ್ಲ ಈ ರೀತಿಯಾಗಿ. ಕೆಲವರು ದಪ್ಪ ಮಾಡ್ತಾರೆ, ದಪ್ಪ ಅಷ್ಟೊಂದು ಚೆನ್ನಾಗಾಗಲ್ಲ, ಆದಷ್ಟು ತೆಳುವಾಗಿ ಮಾಡ್ಕೊಂಡ್ರೆ ಟೇಸ್ಟಾಗಿರುತ್ತೆ. ಇವಾಗ ಇದನ್ನು ಒಂದು ಬಿಳಿ ಬಟ್ಟೆ ಮೇಲೆ ಹಾಕ್ಕೊಳ್ಬೇಕು. ಹಾಗೆಯೇ ಹಿಟ್ಟಿಗೆ ತಣ್ಣೀರು ಹಾಕಿ ನೀವು ಕಲಸ್ಲಿಕ್ಕೆ ಹೋಗಬೇಡಿ, ಅದು ಹಿಟ್ಟು ಏನಾಗ್ಬಿಡುತ್ತೆ ಅಂಟು ಬರಲ್ಲ, ಬಿಟ್ಕೊಂಡ್ಬಿಡುತ್ತೆ. ಇವಾಗ ಇಲ್ಲಿ ಅಂಚು ನಾನು ಆವಾಗಲೇ ಕಾಯಕ್ಕೆ ಇಟ್ಕೊಂಡಿದ್ದೆ. ಸ್ವಲ್ಪ ಮೇಲೆದು ಹಸಿ ಹೋದ ನಂತರ ಈ ರೀತಿ ತಿರುವು ಹಾಕ್ಕೊಳ್ಳಿ. ಚೆನ್ನಾಗಿ ಕಾದ ನಂತರ ಈ ರೀತಿ ಮಾಡ್ಕೊಂಡ ನಂತರ ಚೆನ್ನಾಗಿ ಪೂರಿ ಥರ ಉಪ್ಕೊಂಡು ಬರುತ್ತೆ ನೋಡಿ ಈ ರೀತಿ. ಮತ್ತೆ ಒಂದು ತೋರಿಸ್ತೀನಿ ನೋಡಿ, ಈ ರೀತಿ ಹಾಕ್ಕೊಳ್ಳಿ. ಸ್ವಲ್ಪ ಮೇಲೆದು ಹಸಿ ಹೋದ ನಂತರ ಈ ರೀತಿ ತಿರುವು ಹಾಕ್ಕೊಳ್ಳಿ. ಬಿಸಿ ಇರುತ್ತೆ, ಸ್ವಲ್ಪ ಕಾದಿದೆ ಅಂತ ಅನಿಸುತ್ತಲ್ಲ ನಿಮಗೆ, ಆವಾಗ ಮೇಲೆ ಗುಳ್ಳೆ ಗುಳ್ಳೆ ಬಂದಾಗ ಈ ರೀತಿ ಹಾಕ್ಕೊಳ್ಳಿ. ಆವಾಗ ನಿಮಗೆ ಪೂರಿ ಥರ ಒಪ್ಕೊಳ್ಳುತ್ತೆ. ಕಾಯ್ದೇನೆ ನೀವು ಹಾಕ್ಕೊಂಡ್ರೆ ಅದು ಏನು ಹೇಳ್ತೀವಿ, ಪೂರಿ ಬರೋದಿಲ್ಲ, ಉಬ್ಬೋದಿಲ್ಲ ಚೆನ್ನಾಗಿ. ನಾವು ಇದೇ ರೀತಿ ಎಲ್ಲವನ್ನು ನಾವು ಕಾಯಿಸ್ಕೊಳ್ಳೋಣ. ಹಾಗೆಯೇ ನೀವು ಈ ರೊಟ್ಟಿ ಜೊತೆಗೆ ಚಟ್ನಿ, ಚಿಕನ್ ಸುಕ್ಕ, ಏನು ಸಾರು ಕೂಡ ಸೂಟ್ ಆಗುತ್ತೆ. ಇವತ್ತಿನ ರೆಸಿಪಿ ನಿಮಗೆಲ್ಲ ಇಷ್ಟ ಆಗ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಅದರಿಂದ ನನಗೇನು ತುಂಬ ಹೆಲ್ಪ್ಫುಲ್ ಆಗುತ್ತೆ.